ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ನಮ್ಮ ಚಾನಲ್ನ ಇದೇ ಮೊದಲು ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂಚೆಯಿಂದ ನೋಡ್ತಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಮಾಸೂರ ಬಸವರಸನು ತನಗೊಲಿದ ಶಿವನನ್ನು ನನಗೆ ಮಗನಾಗಬೇಕೆಂದು ಬೇಡಲಾಗಿ ಆ ವರದಿಂದಲೇ ನಾನು ಜನ್ಮ ತಾಳಿದೆನು. ಮಾಳಿಯು ನನ್ನನ್ನು ಎತ್ತಳು, ಕಾಳಿ ಎಂಬುವಳು ಸೂಲಗಿತ್ತಿಯಾಗಿ ನನ್ನನ್ನು ಮೊರದಲ್ಲಿ ಮಲಗಿಸಿದಳು. ಬಸವರಸ ತಂದೆಯೂ ಅಲ್ಲ, ಮಲ್ಲಮ್ಮ ತಾಯಿಯೂ ಅಲ್ಲ. ನಾನು ಶಿವನ ಕೃಪೆಯಿಂದ ಹುಟ್ಟಿರುವುದರಿಂದ ನಾನು ಅವನ ಮಗ. ಕಣ್ಣು, ನಾಲಿಗೆ, ಚಿತ್ತವನ್ನು ಶಿವ ಕೊಟ್ಟ. ಚಿತ್ತವನ್ನು ಚೆನ್ನಾಗಿ ತೆರೆದುದರ ಫಲವಾಗಿ ಅಹಂಕಾರ ಅಂತಃಕರಣಗಳನ್ನು ಕೊಟ್ಟ. ಈ ಶರೀರವೆಂದರೆ ವಲಸು ಮಾಂಸದ ಹುತ್ತ, ಎಲುಬಿನ ತಡಿಕೆ, ಹಲವು ಪ್ರಕಾರದ ಮಲದಿಂದೊಡಗೂಡಿದ ಹುಡುಕುವುದೇಕೆ ಈ ಶರೀರದಲ್ಲಿ ಕುಲವನು. ನನ್ನ ಮನಸ್ಸು ನೆನೆಸುವ ಶಿವಜ್ಞಾನ ಕೊಟ್ಟಿರುವನು. ಆದುದರಿಂದಲೇ ನಾನು ಈಶ್ವರನ ಮೂರ್ತಿಯನ್ನು ಸುತ್ತಿ ಮಾಡಿ ಹೊಗಳುವೆನು. ವಿದ್ಯೆ ಕಲಿತರೂ ಇಲ್ಲ, ಬುದ್ಧಿ ಕಲಿತರೂ ಇಲ್ಲ, ಉದ್ಯೋಗ ಮಾಡಿದರೂ ಇಲ್ಲ. ಗುರುಕೃಪೆ ಇಲ್ಲದಿದ್ದರೆ ದೇವರ ದರ್ಶನ, ಮುಕ್ತಿ ಎರಡೂ ಇಲ್ಲ. ಸಂಸಾರವೆಂಬ ಕೂಪದಲ್ಲಿ ಬಾವಿ ಬಿದ್ದವರು ಮೇಲೆ ಬರಬೇಕಾದರೆ ಗುರು ಉಪದೇಶವೆಂಬ ಮೆಟ್ಟಿಲನ್ನು ಏರಬೇಕು. ಬಂಧುಗಳಾದವರು ಬಂದುಂಡು ಹೋಗುವರು, ಆದರೆ ಅವರು ಲೋಕದ ಬಂಧನ ಕಳೆಯಲಾರರು. ಆದರೆ ಗುರುವೆಂಬಾತನು ಎಲ್ಲ ಬಂಧುಗಳಿಗಿಂತಲೂ ಶ್ರೇಷ್ಠನಾದವನು. ಏಕೆಂದರೆ ನಮ್ಮಲ್ಲಿನ ಅಜ್ಞಾನವನ್ನು ತೊಲಗಿಸಿ, ಅಂದರೆ ನಮ್ಮಲ್ಲಿ ಆವರಿಸಿರುವ ಅಜ್ಞಾನವೆಂಬ ಕತ್ತಲೆಯನ್ನು ನಿರ್ಮೂಲನೆ ಮಾಡಿ ಜ್ಞಾನದ ಬೆಳಕನ್ನು ನಮ್ಮ ಮನಸ್ಸಿನಲ್ಲಿ ಬೆಳಗಿಸಿ ಮುಕ್ತಿ ಮಾರ್ಗವನ್ನು ತೋರಿಸುತ್ತಾನೆ. ಗುರುವನ್ನು ನೆನೆದು ಅಗ್ನಿ ಒಕ್ಕರು ತಣ್ಣಗಾಗುವುದು. ಗುರುವಿನ ಆಶೀರ್ವಾದವಿದ್ದವನಿಗೆ ಯಾವುದೇ ಸಂಕಟ ಬಂದರೂ ಅದರಿಂದ ಪಾರಾಗುವನು. ಕಲ್ಲು ಕಲ್ಲು ಎನ್ನುವಿರಿ, ಕಲ್ಲಲ್ಲಿರುವನೇ ದೇವರು. ಕಲ್ಲಿನ ಮೂರ್ತಿಯಲ್ಲಿ ದೇವರನ್ನು ನಾವು ಕಾಣುವಂತೆ ಮಾಡುತ್ತಾನೆ ನಿಜವಾದ ಸದ್ಗುರು. ಆದುದರಿಂದ ಗುರುವಿನ ಬೋಧನೆಗೆ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು. ಗಂಧವನ್ನು ತೇಯುವಾಗ ಒಂದು ನೊಣವೂ ಸಹ ಬರುವುದಿಲ್ಲ, ಆದರೆ ಮಲ ವಿಸರ್ಜಿಸುವಾಗ ನೊಣ ಮುತ್ತುವವು. ಸತ್ಕಾರ್ಯಗಳನ್ನು ಮಾಡುವಾಗ ಯಾರೂ ಪ್ರೋತ್ಸಾಹಿಸುವುದಿಲ್ಲ, ಜೊತೆ ಸೇರುವುದಿಲ್ಲ. ಆದರೆ ನೀಚ ಕಾರ್ಯಗಳನ್ನು ಮಾಡುವಾಗ ಬಹುತೇಕ ಜನರ ಪ್ರೋತ್ಸಾಹ ಸಹಕಾರಗಳು ಇರುತ್ತವೆ. ಹಸಿಯ ಉರುವಲು ತಂದು ಅಡಿಗೆ ಮಾಡಿದಂತೆ ಸುಖದ ಅಪೇಕ್ಷೆ ಉಳ್ಳವರಿಗೆ ಗುರುವಿನ ಅಂತಃಕರಣ ದೊರೆಯದು. ಒಂದೂರಿನಲ್ಲಿ ಗುರುವಾಗಿದ್ದವನು ಇನ್ನೊಂದು ಊರಿಗೆ ಹೋದಾಗ ಗುರುವಿದ್ದರೆ ಆತನಿಗೆ ವಂದಿಸದೆ ಊಟ ಮಾಡಿದರೆ ಆತ ಮುಂದಿನ ಜನ್ಮದಲ್ಲಿ ಹಂದಿಯಾಗಿ ಹುಟ್ಟುತ್ತಾನೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್.